ಇದು 3 ಮಂತ್ಸ್ ಇದ್ದಾಗ ಚೈನಾಯಿಂದ ನಾನು ಇಂಪೋರ್ಟ್ ಮಾಡಿದೆ. ಇವಾಗ ಕರೆಕ್ಟಾಗಿ 1 ಇಯರ್ ಆಗಿದೆ. ಇದು ಬಿಟ್ಟು ನನ್ನ ಹತ್ರ ನೀವು 1 ಕೋಟಿ ನಾಯಿ ಎಲ್ಲ ನೋಡಿರ್ಬೋದು, ಕೊರಿಯನ್ ಮ್ಯಾಸ್ಟಿಫ್ ಅಂತ, ಅದು ತಂದು ವರ್ಲ್ಡ್ ಫೇಮಸ್ ಆದೆ. ಇವತ್ತು ವರ್ಲ್ಡ್ಗೆ ಫಸ್ಟ್ ಸೆಲೆಬ್ರಿಟಿ ಡಾಗ್ ಬ್ರೀಡರು, ಆಮೇಲೆ ಇಂಡಿಯನ್ ಡಾಗ್ ಬ್ರೀಡರ್ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ಒಂದು ಡಾಗ್ಸ್ ಅಂದರೆ ನನಗೆ ಚಿಕ್ಕವನಿಂದ ಹುಚ್ಚು. ಅಂದರೆ ಸರ್, ಇದ್ರದ್ದು ವಿಶೇಷತೆ ಅಂದರೆ ಇದು ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್, ವರ್ಲ್ಡ್ಗೆ ಫೇಮಸ್. ಇದು ಟಿಬೆಟಿಯನ್ ಮ್ಯಾಸ್ಟಿಫ್ ಅಂದರೆ ವರ್ಲ್ಡಲ್ಲಿ 18 ಕ್ರೋರ್ಸ್ಗೆ ಸೇಲ್ ಆಗಿದೆ. ಅಂದರೆ ಇಂಡಿಯಾಗೆ ಇದೆ ಹೈಯೆಸ್ಟ್. 10 ಕ್ರೋರ್ಸ್ ಕೊಟ್ಟು ತೊಗೊಂಡಿದ್ದೀನಿ. ಅಂದರೆ ಫಾರಿನಲ್ಲಿ 18 ಕೋಟಿ ಕೊಟ್ಟು ಇನ್ನೊಂದು ಲೇಡಿ ತೊಗೊಂಡಿದ್ದಾರೆ. ಅಂದರೆ ವರ್ಲ್ಡ್ಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್. ಅಂದರೆ ನನ್ನ ಹತ್ರ ಒಂದು 150 ಡಾಗ್ಸ್ ಇದೆ. ಆದರೆ ನನ್ನ ಹತ್ರ ಇರೋ ಕಲೆಕ್ಷನ್ಸಲ್ಲಿ ಇದೇ ತುಂಬ ಕಾಸ್ಟ್ಲಿಯೆಸ್ಟು. ಅಂದರೆ ಇಷ್ಟು ದಿನ ನಾನು ನಮ್ಮದು ಡಾಗ್ದೆಲ್ಲ ಮನೇಲೇ ಬರ್ಡೇ ಪಾರ್ಟಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೆ. ಅಂದರೆ ಪಬ್ಲಿಕಲ್ಲಿ ಒಂದು ಸ್ಟಾರ್ ಹೋಟ್ಲಲ್ಲಿ ಇಷ್ಟು ಗ್ರ್ಯಾಂಡಾಗಿ ಇದೇ ಫಸ್ಟ್ ಟೈಮ್ ನಾನು ಸೆಲೆಬ್ರೇಷನ್ ಮಾಡ್ತಾಯಿರೋದು. ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಅದೇಕೆಂದರೆ ಅವು ಮನುಷ್ಯರು ಥರ, ಅವಕ್ಕೂ ಒಂದು ಆಸೆ ಇರುತ್ತೆ. ಇದ್ರ ಸ್ಪೆಷಲ್ ಕ್ವಾಲಿಟಿ ಅಂದರೆ ಇದಕ್ಕೆ ಲಯನ್ ಎಡ್ ಟಿಬೆಟಿಯನ್ ಮ್ಯಾಸ್ಟಿಫ್ ಅಂತಾರೆ. ಅಂದರೆ ಲಯನ್ ಎಡ್ ಅಂತ ಏನಕ್ಕೆ ಅಂತಾರೆ ಅಂದರೆ, ಈಗ ಸಿಂಹಕ್ಕೆ ನೀವು ನೋಡಿರೋಂಗೆ ಕತ್ತಲ್ಲಿ ಮಾತ್ರ ಕೂದಲು ಜಾಸ್ತಿ ಇರುತ್ತೆ. ಅಂದರೆ ಒಂದು ಸಿಂಹ ಥರ ಇದಕ್ಕೆ ಏನಂದರೆ ನೋಡಿ, ಈ ಕೂದಲಿದೆಯಲ್ಲ, ಇವಾಗ ಬರೀ ಇದಕ್ಕೆ 1 ಇಯರ್, ಅಂದರೆ ಇದಕ್ಕೆ ಮೆಚೂರ್ ಆಗೋದು 2 ಇಯರ್ಸು. 2 ಇಯರ್ಸ್ಗೆ ಇಲ್ಲಿ ಕತ್ತತ್ರ ಫುಲ್ಲು ಇಷ್ಟು ಸಿಂಹ ಥರ ಕೂದಲು ಬರುತ್ತೆ. ಇದಕ್ಕೆ ಫುಲ್ ಏರ್ಸ್ ಬಂದು ಇಲ್ಲಿ ಮಾತ್ರ ಜಾಸ್ತಿ, ಎಲ್ಲ ಕಡೆ ಇರುತ್ತೆ, ಆದರೆ ಕತ್ತಲ್ಲಿ ಮಾತ್ರ ತುಂಬ ಜಾಸ್ತಿ ಬರುತ್ತೆ. ಅದರಿಂದ ಇದನ್ನು ಲಯನ್ ಎಡ್ ಟಿಬೆಟಿಯನ್ ಮ್ಯಾಸ್ಟಿಫ್ ಅಂತ ಕರೀತಾರೆ. ಅಂದರೆ ಇದು ವರ್ಲ್ಡಲ್ಲೇ ಕಾಸ್ಟ್ಲಿಯೆಸ್ಟ್ ಡಾಗ್. ಇಷ್ಟು ಕಾಸ್ಟ್ಲಿ ನಾಯಿ ಬೇರೆ ಯಾವುದೂ ಇಲ್ಲ. ಆಮೇಲೆ ಅಲಸ್ಕನ್ ಮ್ಯಾಲೆ ಮ್ಯೂಟ್ ಅಂತ, ಅದು 8 ಕ್ರೋರ್ಸ್ ಆಯಿತು. ಅದು 2 ಡಾಗ್ಸ್ ಇಂಪೋರ್ಟ್ ಮಾಡಿದ್ದೀನಿ, ಒಂದು ಮೇಲು ಒಂದು ಫೀಮೇಲು. ಆಮೇಲೆ ಟಿಬೆಟಿಯನ್ ಮ್ಯಾಸ್ಟಿಫ್ ಇದ್ರ ಜೊತೆ ಇನ್ನೊಂದು ಬ್ರದರ್ ತರಿಸ್ದೆ. ಅಂದರೆ ಎರಡು ಅಣ್ಣ ತಮ್ಮ ಒಂದೇ ಸಲ ಎರಡು ಗಂಡು ತರಿಸ್ದೆ. ಅದು ಇವತ್ತು ಸ್ವಲ್ಪ ಹುಷಾರಿಲ್ಲ. ಅಂದರೆ ಇವತ್ತು ಎರಡು ಡಾಗ್ದು ಬರ್ಡೇ ಮಾಡಬೇಕಿತ್ತು, ಎರಡು ಪಕ್ಕ ಇರಬೇಕಿತ್ತು. ಅಂದರೆ ಅದು ಮೊನ್ನೆ ಏನೋ ಒಂದು ಫಂಕ್ಷನ್ ಕರ್ಕೊಂಡು ಹೋದಾಗ ಅಲ್ಲಿ ಸ್ವಲ್ಪ ಟಯರ್ಡ್ ಆಗಿ ಅದು ಲೂಸ್ ಮೋಷನ್ ಆಗ್ತಾ ಇದೆ, ಅದರಿಂದ ಅದನ್ನು ಕರ್ಕೊಂಬರೋಕ್ಕಾಗಲಿಲ್ಲ. ಇವತ್ತು ಬರೀ ಇದು ಒಂದನ್ನು ಕರ್ಕೊಂಡ್ಬಂದಿದ್ದೀವಿ.